ಆತ್ಮೀಯ ಮಿತ್ರರಾದ ಎಸ್ ಮೂರ್ತಿ ಅವರ ಇತ್ತಿತ್ತಲಾದ ಅಂದರೆ ರೀಸೆಂಟ್ ಕಲಾ ಪ್ರದರ್ಶನ ಒಂದು ಹೊಸತನ ಪ್ರಯೋಗ ಕಂಡು ಬರ್ತೈತೆ. ಭಾಳಷ್ಟು ಈ ಒಂದು ಪ್ರದರ್ಶನದ ಒಂದು ಸ್ಥಳ ಕೂಡ ಅದು ಒಂದು ವಿಶೇಷವಾದ ಒಂದು ವಾತಾವರಣ ಇಲ್ಲಿ ನಿರ್ಮಾಣ ಕಂಡು ಬರುತ್ತದೆ. ಆ ವಾತಾವರಣಕ್ಕೆ ತಕ್ಕಂತೆ ಕೃತಿಗಳಾಗ್ಯಾವಂತ ನಾವು ಒಂದು ಮಾತು ಹೇಳ್ಬೋದು. ಈ ಕಂಪೋಷನ್ ಏನಾಗಿದೆ ಒಂದು ಸಂಯೋಜಕ ಭಾಳ ವಿಶಿಷ್ಟವಾದಂತಹ ಸಂಯೋಜಕ. ಈ ರೀತಿ ಡಿವೈಡ್ ಮಾಡ್ತಾರೆ. ಆದರೆ ಇವ್ರದ್ದು ಅದರಾಗ ಜೀವಕಳೆ ಅಂತಂದ್ರೆ ಕಲರ್ ಕಾಂಬಿನೇಷನ್, ಇದು ಕಲರ್ ಅಪ್ಲೈಯಿಂಗ್ ಯಾವ ರೀತಿ ಅದಕ್ಕೆ ಡೈಮೆನ್ಷನ್ ಅದು ಘನತ್ವವನ್ನು ನಿರ್ಮಾಣ ಆಗ್ತದೆ ನೋಡೋರಿಗೆ ಒಂಥರ ಇದೇ ರೀತಿ ಕೃತಿಗಳನ್ನು ಇವೆಲ್ಲದರಲ್ಲಿ ಕಂಡು ಬರ್ತೈತೆ. ಈ ವಾಟರ್ ಕಲರ್ನಲ್ಲಿ ಕೂಡ ಮೊದಲಿನದು ವಾಟರ್ ಕಲರ್ ಮಾಸ್ಟರ್ ಇದ್ದಾರೆ ಅವರು. ಅದ್ರಾಗ ಕೂಡ ಭಾಳ ಚೆನ್ನಾಗಿ ಪೇಂಟಿಂಗ್ಸ್ಗಳಿದಾವೆ ಮತ್ತು ಕಂಪೋಸ್ ಕಂಪೋಸ್ ಕೂಡ ತಕ್ಕಂಗೆ ಒಂದು ಸ್ಪೇಸ್ ತಕ್ಕಂಗೆ ಅದು ಫಾರ್ಮ್ಸ್ಗಳಲ್ಲಿ ಕ್ರಿಯೇಟ್ ಮಾಡ್ಯಾರ. ಅದು ಒಳ್ಳೆಯ ಡೈಮೆನ್ಷನ್ ಅದರಲ್ಲಿ ಎಲ್ಲದರಲ್ಲಿ ಕೂಡ ಇದೆ. ಟೋಟಲಿ ಒಂದು ಅಟ್ಮಾಸ್ಫಿಯರ್ ಅಂತ ನಾವೇನಂತೀವಿ, ಆ ಅಟ್ಮಾಸ್ಫಿಯರ್ ಇದರಲ್ಲಿ ಕ್ರಿಯೇಟ್ ಆಗ್ಯದ. ಯಾವ ಕೃತಿಯಲ್ಲಿ ಅಟ್ಮಾಸ್ಫಿಯರ್ ಅಥವಾ ಭಾವ ಒಂದು ನಮಗೆ ಕೆರಳಿಸ್ತದೋ ಅಥವಾ ಭಾವ ಮೇಲೆ ನಮ್ಮ ಮೇಲೆ ಪರಿಣಾಮ ಮಾಡ್ತೈತೆ, ಅದು ನಿಜವಾದ ಪೇಂಟಿಂಗ್ ಅಂತ ನಾವು ಹೇಳ್ಬೋದು.